ಎಲ್ಲರಿಗೂ ನಮಸ್ಕಾರ ಒನ್ ಗೈ 23 ಹಾರ್ಸಸ್ ಚಾನೆಲ್ ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸೊ ಬೇಸಿಕಲಿ ಇದೊಂದು ಇಂಪ್ರಾಂಪ್ಟು ವಿಡಿಯೋ ಅಂದರೆ ನಾನು ಇದನ್ನು ಪ್ಲ್ಯಾನ್ ಮಾಡಿರಲಿಲ್ಲ ಈ ವಿಡಿಯೋನ ಫಸ್ಟ್ ಅಪ್ಲೋಡ್ ಮಾಡಬೇಕು ಅಂತ ಬಟ್ ಕೆಲವು ದಿನಗಳಿಂದ ಆಗ್ತಿರೋ ಪರಿಸ್ಥಿತಿಯಿಂದ ಈ ವಿಡಿಯೋನ ನಾನು ಫಸ್ಟ್ ಅಪ್ಲೋಡ್ ಮಾಡಬೇಕಾಗ್ತಿದೆ ಸೊ ಬೇಸಿಕಲಿ ಏನಂದರೆ ಕೆಲವು ದಿನ ಮುಂಚೆ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಪ್ಲಸ್ ನನ್ನ ವಾಟ್ಸಪ್ಪಲ್ಲಿ ಎಲ್ಲ ಕಡೆ ಒನ್ ಗೈ 23 ಹಾರ್ಸಸ್ ಅಂತ ಒಂದು ಹೊಸ ಚಾನೆಲ್ ಓಪನ್ ಮಾಡ್ತಿದ್ದೀನಿ ಅದರಲ್ಲಿ ಮೋಟೋ ವ್ಲಾಗ್ಸ್ ಟ್ರಾವೆಲ್ ವ್ಲಾಗ್ಸ್ ಮತ್ತು ಎಷ್ಟೊಂದು ಆಟೋಮೊಬೈಲ್ ರಿಲೇಟೆಡ್ ಕಾಂಟೆಂಟ್ನ ಅಪ್ಲೋಡ್ ಮಾಡ್ತೀನಿ ಅಂತ ಎಲ್ಲ ಕಡೆ ಪ್ರಮೋಟ್ ಮಾಡಿದ್ದೆ ಬಟ್ ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಇವಾಗ ಏನಕ್ಕೆ ಇನ್ನೂ ಒಂದು ವಿಡಿಯೋನೂ ಅಪ್ಲೋಡ್ ಮಾಡಿಲ್ಲ ಏನಾಯಿತು ಅಂತ ಕೇಳ್ತಾ ಇದ್ದಾರೆ ಸೊ ಅದಕ್ಕೆ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಿ ಅದನ್ನೆಲ್ಲ ಕ್ಲಾರಿಫೈ ಮಾಡ್ತಾ ಇದ್ದೀನಿ ಸೊ ಬೇಸಿಕಲಿ ಏನಾಯಿತು ಅಂದರೆ ನಾನು ಒನ್ ಗೈ 23 ಹಾರ್ಸಸ್ ಅಂತ ಆಲ್ಮೋಸ್ಟ್ 2018ನಲ್ಲೇ ಒಂದು ಚಾನೆಲ್ ಓಪನ್ ಮಾಡಿದ್ದೆ ಒಂದೆರಡು ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ಬಟ್ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ ಏಕೆಂದರೆ ಅವಾಗಿನ ನಾನು ಕಾಲೇಜಲ್ಲಿದ್ದೆ ಸೊ ಇವಾಗ ಆ ಏನು ಚಾನೆಲ್ ಇತ್ತು ಕರೆಂಟ್ಲಿ ಅದನ್ನು ಲಾಕ್ಡೌನ್ ಟೈಮಲ್ಲಿ ನಾನು ರೆಸಿಪೀಸ್ ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡಿದ್ದೆ ಅವ್ನು ಸಿಕ್ಕಾಪಟ್ಟೆ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿತ್ತು ಅದಕ್ಕೆ ಸೊ ಅದನ್ನು ತಿಂಡಿ ಪೋತ ಅಂತ ಕನ್ವರ್ಟ್ ಮಾಡಿ ಒನ್ ಗೈ 23 ಹಾರ್ಸಸ್ನ ಒಂದು ಹೊಸದಾಗಿ ಶುರು ಮಾಡೋಣ ಕರೆಕ್ಟಾಗಿ ಮಾಡೋಣ ಈ ಸತಿ ಅಂತ ಯೋಚನೆ ಮಾಡಿದ್ದೆ ಬಟ್ ಇದುವರೆಗೂ ಒಂದು ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಸೊ ಇದಕ್ಕೆ ಹಲವಾರು ರೀಸನ್ಗಳಿವೆ ಬಟ್ ಮೇನ್ ರೀಸನ್ ಏನು ಅಂದರೆ ನಾನು ರೀಸೆಂಟ್ಲಿ ಒಂದು ರೈಡ್ ಹೋಗಿದ್ದೆ ಅಲ್ಲಿ ವ್ಲಾಗ್ ಕೂಡ ಮಾಡಿದ್ದೆ ಎಲ್ಲ ಚೆನ್ನಾಗೆ ಸೊ ಪ್ರಾಬ್ಲಮ್ ಏನಾಯಿತು ಅಂದರೆ ನಾನು F1 ರಿಲೇಟೆಡ್ ಕಾಂಟೆಂಟ್ ಮತ್ತು ಎಷ್ಟೊಂದು ಆಟೋಮೊಬೈಲ್ ರಿಲೇಟೆಡ್ ಕಾಂಟೆಂಟ್ ಜಾಸ್ತಿ ಜನಕ್ಕೆ ತಲುಪಲಿ ಅಂತ ಇಂಗ್ಲೀಷಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಸೊ ನಾನು ಆಲ್ಮೋಸ್ಟ್ ಒಂದು ಟ್ರೇಲರ್ ಕೂಡ ಕಂಪ್ಲೀಟಾಗಿ ಇಂಗ್ಲೀಷಲ್ಲಿ ಮಾಡಿ ಅದನ್ನು ಎಡಿಟ್ ಕೂಡ ಮಾಡಿಟ್ಟಿದ್ದೆ ಅದಲ್ಲದೆ ಒಂದೆರಡು ವೀಡಿಯೋಗಳಿಗೆ ಕೂಡ ಇಂಗ್ಲೀಷಲ್ಲಿ ಮಾಡಿ ಅಪ್ಲೋಡ್ ಮಾಡಿ ರೆಡಿ ಇಟ್ಟಿದ್ದೆ ಸೊ ಟ್ರೇಲರ್ ಏನಿದೆ ಚಾನೆಲ್ ಟ್ರೇಲರ್ ಅದಕ್ಕೋಸ್ಕರ ಒಂದೆರಡು ಫುಟೇಜಸ್ ಬೇಕಿತ್ತು ಅಂತ ಕಾಯ್ತಾ ಇದ್ದೆ ಯಾಕಂದರೆ ಶೂಟ್ ಮಾಡೋಕ್ಕಾಗಿರಲಿಲ್ಲ ಸೊ ಚೆನ್ನಾಗಿರೋ ಫುಟೇಜಸ್ ಬೇಕು ಅಂತ ಕಾಯ್ತಾ ಇದ್ದೆ ಸೊ ಅದಕ್ಕೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಬಟ್ ಒಂದು ರೈಡ್ ಹೋಗಿ ಬಂದು ಅದರಲ್ಲಿ ಕಂಪ್ಲೀಟ್ಲಿ ಇಂಗ್ಲೀಷಲ್ಲಿ ವ್ಲಾಗ್ ಮಾಡಿದಾಗ ವಾಪಸ್ ಮನೆಗೆ ಬಂದಿದ್ದ ತಕ್ಷಣ ನಾನು ಅದು ವೀಡಿಯೋಸ್ ನೋಡಿದೆ ನನಗೆ ಒಂಥರ ಫುಲ್ ಬೇಜಾರಾಗೋಯಿತು ಯಾಕೆ ಅಂದರೆ ನಾನು ಆ ಮೊಮೆಂಟ್ ಏನು ಅಲ್ಲಿ ಫೀಲ್ ಮಾಡ್ತಿದ್ದೆ ಏನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೆ ಅದನ್ನು ನಾನು ಇಂಗ್ಲೀಷಲ್ಲಿ ಕರೆಕ್ಟಾಗಿ ನಿಮ್ಮೆಲ್ಲರ್ದ ಜೊತೆ ಹಂಚ್ಕೊಳಕ್ಕೆ ಆಗ್ತಾನೆ ಇರಲಿಲ್ಲ ಸೊ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಿದ್ರು ಎಲ್ಲ ಚೆನ್ನಾಗಿದ್ರು ಏನೋ ಒಂಥರ ಎಮೋಷನ್ಲೆಸ್ ಅಂತ ಅನ್ನಿಸ್ತಾ ಇತ್ತು ನನಗೆ ಸೊ ಅದರಿಂದ ಯೋಚನೆ ಮಾಡಿ ಕೂತ್ಕೊಂಡು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಿ ಒಂದೇನು ಡಿಸಿಷನ್ಗೆ ಬಂದಂದರೆ ಇದು ಇಂಗ್ಲೀಷಲ್ಲಿ ಮಾತಾಡಿದ್ರೆ ಆಗ್ಬರಲ್ಲ ಏನಕ್ಕೆ ಅಂದರೆ ಒಂದು ಯೂಟ್ಯೂಬರ್ಗೆ ಮೇನ್ ಒಂದು ವಿಡಿಯೋ ಚೆನ್ನಾಗಿರಬೇಕು ಅಂದರೆ ಆಡಿಯನ್ಸ್ ಜೊತೆ ಕನೆಕ್ಟ್ ಆಗಬೇಕು ಸೊ ನಾನು ಇಂಗ್ಲೀಷಲ್ಲಿ ಮಾತಾಡಿದ್ರೆ ನನಗೆ ನನ್ನ ಸೆಲ್ಫ್ ಲೈಕ್ ನನಗೆ ನಾನೇ ಕನೆಕ್ಟ್ ಆಗೋಕ್ಕಾಗ್ತಿರ್ಲಿಲ್ಲ ಸೊ ಆಬ್ವಿಯಸ್ಲಿ ಅದು ನಿಮಗೂ ಕೂಡ ಕನೆಕ್ಟ್ ಆಗಲ್ಲ ಏಕೆಂದರೆ ಆ ಮೊಮೆಂಟಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದನ್ನು ನಾನು ನಿಮಗೆ ಶೇರ್ ಮಾಡಬೇಕು ಅಂದರೆ ಅದು ಕನ್ನಡದಲ್ಲೇ ಸಾಧ್ಯ ಯಾಕೆಂದರೆ ನನ್ನ ಮಾತೃಭಾಷೆ ಕೂಡ ಕನ್ನಡನೇ ಹುಟ್ಟು ಬೆಳೆದಿದ್ದು ಬೆಂಗಳೂರಲ್ಲೇ ಐ ಮೀನ್ ಹುಟ್ಟಿದ್ದು ಮೈಸೂರಲ್ಲಿ ಬಟ್ ಬೆಳೆದಿದ್ದು ಬೆಂಗಳೂರಲ್ಲೇ ಸೊ ಅದಕ್ಕೆ ಇವಾಗ ಕಂಪ್ಲೀಟ್ಲಿ ಕನ್ನಡದಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ ಸೊ ನಾನು ಏನೇನು ಪ್ಲ್ಯಾನ್ ಮಾಡಿದ್ನೋ ಇಂಗ್ಲೀಷಲ್ಲಿ ಅದನ್ನು ಕಂಪ್ಲೀಟಾಗಿ ಕನ್ನಡದಲ್ಲೇ ಮಾಡೋಣ ಅಂತ ಡಿಸೈಡ್ ಮಾಡಿದೆ ಸೊ ತುಂಬ ಯೂನೀಕ್ ಕಾಂಟೆಂಟ್ ಕನ್ನಡದಲ್ಲಿ ನಾನು ಆ್ಯಕ್ಚುಲಿ ಹುಡುಕಿದ್ದೀನಿ ಸ್ವಲ್ಪ ತುಂಬ ಅಂದರೆ ತುಂಬ ಕಮ್ಮಿ ಜನ ಈ ಥರ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾರೆ ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ನನಗೆ 100% ಗ್ಯಾರಂಟಿ ಇದೆ ಸೊ ನಿಮ್ಮೆಲ್ಲರ ಸಪೋರ್ಟ್ ನಿಮ್ಮೆಲ್ಲರ ಆಶೀರ್ವಾದ ನನಗೆ ತುಂಬ ಅಗತ್ಯವಾಗಿದೆ ಸೊ ಇವಾಗ ಕಂಪ್ಲೀಟ್ಲಿ ಕನ್ನಡದಲ್ಲೇ ಈ ಚಾನೆಲ್ನ ನಾನು ಶುರು ಮಾಡ್ತೀನಿ ಇನ್ನೊಂದು ಸ್ವಲ್ಪ ನಂಗೆ ಟೈಮ್ ಬೇಕು ಆ್ಯಕ್ಚುಲಿ ಯಾಕೆಂದರೆ ನಾನು ಟ್ರೇಲರ್ ಏನೇನು ಮಾಡಿದೆ ಅದನ್ನೆಲ್ಲ ಕಂಪ್ಲೀಟ್ಲಿ ಇವಾಗ ಕನ್ನಡದಲ್ಲಿ ರೀಶೂಟ್ ಮಾಡಿ ಸೊ ಫಸ್ಟಿಂದ ಮಾಡಬೇಕು ಸೊ ಇನ್ನೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಮ್ಯಾಕ್ಸಿಮಮ್ ಇನ್ನೊಂದು 2-3 ವೀಕ್ಸ್ ಬೇಕಾಗ್ಬೋದು ಸೊ ಏನೇನು ಇಂಗ್ಲೀಷಲ್ಲಿ ಮಾಡಿದ್ನೋ ಅದನ್ನೆಲ್ಲ ಕನ್ನಡದಲ್ಲಿ ಚೇಂಜ್ ಮಾಡಿ ರೀಶೂಟ್ ಮಾಡಿ ಮತ್ತು ಎಡಿಟ್ ಮಾಡಿ ಮಾಡಬೇಕು ಪ್ಲಸ್ ಇನ್ನೊಂದು ಏನು ಅಂದರೆ ಇವಾಗ ತಾನೇ ಜಸ್ಟ್ ಬೆಳಗ್ಗೆ ನಾನು ಕಂಪ್ಯೂಟರ್ ಬೇರೆ ಕೈ ಕೊಟ್ಟಿದ್ದೆ ಸೊ ಅದು ಸರಿ ಹೋಗೋಕ್ಕೆ ಎಷ್ಟು ಟೈಮ್ ಆಗುತ್ತೆ ಅಂತ ಗೊತ್ತಿಲ್ಲ ಬಟ್ 100% ನಾನು ಆದಷ್ಟು ಬೇಗ ಆದರೆ ಇನ್ನೊಂದು 2-3 ದಿನದಲ್ಲೇ ಆದ್ರೇ ಮಾಡಿಬಿಡ್ತೀನಿ ಸೊ ಅದಾದಮೇಲೆ ಯಾವುದೇ ಕಾರಣಕ್ಕೂ ಏನೂ ಬ್ರೇಕ್ ಇರಲ್ಲ ನನ್ನ ವೀಡಿಯೋಸ್ಗಳಲ್ಲಿ ಸೊ ಏನಂದರೆ
ಒಟ್ಟಿಗೆ ಒಂದ್ಸತಿ ಒಂದು ಅಪ್ಲೋಡ್ ಮಾಡಿಬಿಟ್ಟು ಮತ್ತೆ ಬ್ರೇಕ್ ಕೊಟ್ಟು ಆ ಥರ ಮಾಡಿದರೆ ನಿಮಗೂ ಒಂಥರ ಬೇಜಾರಾಗೋಗುತ್ತೆ. ಸೊ ಅದಕ್ಕೋಸ್ಕರ ಸೊ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಸ್ಟಾರ್ಟ್ ಮಾಡೋಕೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಇಂಪಾರ್ಟೆಂಟ್ ನನಗೆ ಕ್ವಾಂಟಿಟಿಗಿಂತ. ಸೊ ಒಂದೆರಡು ವಾರ ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡೋಣ, ಎಲ್ರಿಗೂ ಒಂದು ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಅಂದ್ಕೊಂಡು ಫುಲ್ ಕಂಪ್ಲೀಟ್ಲಿ ಕನ್ನಡದಲ್ಲೇ ಹೊಸ ಚಾನಲ್ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಬೇಕು. ಚಾನಲ್ ಟ್ರೇಲರ್ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಸೊ ಅಲ್ಲಿವರೆಗೂ ಕಾಯ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ಲಸ್ ಸ್ಮಾಲ್ ಸ್ಮಾಲ್ ಅಪ್ಡೇಟ್ಗೋಸ್ಕರ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ನನ್ನ ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಪ್ಲಸ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ. ಸೊ ಇನ್ಸ್ಟಾಗ್ರಾಮ್ ಫಾಲೋ ಮಾಡೋದನ್ನು ಮರಿಬೇಡಿ, ಇಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ.